ನಮಸ್ತೆ ಶ್ರೀ ಪರಂಜ್ಯೋತಿಯ ಪವಾಡ ಇಂದಿನ ಪವಾಡದಲ್ಲಿ ತೆಲಂಗಾಣದ ಮೆಟ್ಪಲ್ಲಿಯ ಸರೋಜನಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಇತ್ತೀಚೆಗೆ ನಮಗೆ ಐಶ್ವರ್ಯ ಪವಾಡವನ್ನು ಮಾಡಿದರು ಮತ್ತು ಅವರ ಅಗಾಧವಾದ ಅನುಗ್ರಹವನ್ನು ನಮಗೆ ಸುರಿಸಿದರು ಈ ಪವಾಡವನ್ನು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ ನಾವು ಸ್ವಲ್ಪ ಭೂಮಿಯನ್ನು ಹೊಂದಿದ್ದೇವೆ ಇತ್ತೀಚೆಗೆ ಕೆಲವರು ನಮ್ಮ ಭೂಮಿಯನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಅದನ್ನು ತಮ್ಮದೆಂದು ಹೇಳಿಕೊಳ್ಳತೊಡಗಿದರು ನಾವು ಬಹಳಷ್ಟು ಸಂಕಟವನ್ನು ಅನುಭವಿಸತೊಡಗಿದೆವು ಮತ್ತು ಅದು ನಮಗೆ ಏಕೆ ಸಂಭವಿಸಿತು ಅಥವಾ ಸಮಸ್ಯೆಯನ್ನು ಹೇಗೆ ಪರಿಹರಿಸುವುದು ಎಂದು ನಮಗೆ ಸ್ಪಷ್ಟತೆ ಇರಲಿಲ್ಲ ಈ ಕಷ್ಟದ ಸಮಯದಲ್ಲಿ ನಮಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಹೊರತುಪಡಿಸಿ ಸಹಾಯಕ್ಕೆ ಬೇರೆ ಯಾರೂ ಇರಲಿಲ್ಲ ಅವರು ಎಷ್ಟೇ ಪ್ರಭಾವಿಗಳಾಗಿದ್ದರೂ ನಮ್ಮ ಭೂಮಿಯನ್ನು ಅವರಿಂದ ರಕ್ಷಿಸುವಂತೆ ಶ್ರೀ ಶ್ರೀಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆವು ನಾವು ನ್ಯಾಯಾಲಯದಲ್ಲಿ ದಾವೆ ಹೂಡಿದೆವು ಪವಾಡ ಸದೃಶವಾಗಿ ಆ ಪಕ್ಷದವರು ತಾವು ತಪ್ಪು ಮಾಡಿದ್ದೇವೆ ಎಂದು ನ್ಯಾಯಾಲಯದಲ್ಲಿ ಒಪ್ಪಿಕೊಂಡರು ಮತ್ತು ಭೂಮಿಯು ನ್ಯಾಯಯುತವಾಗಿ ನಮ್ಮದೇ ಎಂದು ಪ್ರತಿಪಾದಿಸುವ ಘೋಷಣೆಯನ್ನು ಮಾಡಿದರು ಜೊತೆಗೆ ನ್ಯಾಯಾಧೀಶರು ತಕ್ಷಣವೇ ನಮ್ಮ ಪರವಾಗಿ ಆದೇಶವನ್ನು ಜಾರಿಗೊಳಿಸಿದರು ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿಯವರು ಅದ್ಭುತವಾದ ಪವಾಡವನ್ನು ಮಾಡಿದ್ದರು ವರ್ಷಗಟ್ಟಲೆ ಬಾಕಿ ಉಳಿದಿರುವ ಇತರ ಪ್ರಕರಣಗಳಿಗೆ ವ್ಯತಿರಿಕ್ತವಾಗಿ ಆರು ತಿಂಗಳೊಳಗೆ ಸಮಸ್ಯೆಯು ಬಗೆಹರಿದ ವೇಗವನ್ನು ನೋಡಿದ ನಮ್ಮ ವಕೀಲರು ಕೂಡ ಆಶ್ಚರ್ಯಚಕಿತರಾದರು ನಾವು ಯಾರನ್ನು ನಂಬಿದ್ದೇವೆ ಮತ್ತು ಏನು ಪೂಜೆ ಮಾಡಿದ್ದೇವೆ ಎಂದು ಅವರು ನಮ್ಮನ್ನು ಕೇಳಿದರು ಎಲ್ಲವೂ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆರಾಧನೆಯ ಫಲಿತಾಂಶವಾಗಿದೆ ಎಂದು ನಾನು ಉತ್ತರಿಸಿದೆ ನಮ್ಮ ಭೂಮಿಯನ್ನು ಅತಿಕ್ರಮಣಕಾರರಿಂದ ರಕ್ಷಿಸಲು ಮಾಡಿದ ಈ ಅದ್ಭುತ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿಗೆ ನನ್ನ ಪ್ರಾಮಾಣಿಕ ಕೃತಜ್ಞತೆಗಳು ನಾವು ನವರಾತ್ರಿ ಹೋಮದಲ್ಲಿ ಪಾಲ್ಗೊಳ್ಳಲು ಬಯಸಿದ್ದೆವು ಆದರೆ ನಮ್ಮ ಹಣ ಸಾಕಾಗಲಿಲ್ಲ ಜಮೀನು ವಿವಾದದಲ್ಲಿದ್ದ ಕಾರಣ ಅದನ್ನು ಖರೀದಿಸಲು ಯಾವುದೇ ಖರೀದಿದಾರರು ಸಿದ್ಧರಿರಲಿಲ್ಲ ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದ ನಮ್ಮ ಭೂಮಿಯನ್ನು ಖರೀದಿಸಲು ಆಸಕ್ತಿ ಹೊಂದಿದ ಒಬ್ಬ ಖರೀದಿದಾರರು ಸ್ವತಃ ಮುಂದೆ ಬಂದರು ಮತ್ತು ಅದಕ್ಕೆ ಸ್ಪರ್ಧಾತ್ಮಕ ಬೆಲೆಯನ್ನು ಸಹ ನೀಡಿದರು ಆಗ ತಕ್ಷಣ ನಾವು ನವರಾತ್ರಿ ಹೋಮಕ್ಕೆ ನೋಂದಾಯಿಸಿದ್ದಲ್ಲದೆ ಅದರಲ್ಲಿ ಭಾಗವಹಿಸಿದೆವು ಈ ಐಶ್ವರ್ಯದ ಪವಾಡವನ್ನು ಮಾಡಿದ ಶ್ರೀ ಪರಂಜ್ಯೋತಿಗೆ ನಾವು ಅತ್ಯಂತ ಕೃತಜ್ಞರಾಗಿದ್ದೇವೆ ಶ್ರೀ ಪರಂಜ್ಯೋತಿ ನಿಮಗೆ ಅನಂತ ಕೋಟಿ ಪಾದ ಪ್ರಣಾಮಗಳು ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ